ಓಕೆ, ನಾನು ನಿಮ್ಮ ಪ್ರಕಾಶ್ ಶೆಟ್ಟಿ, ಜಿಪ್ಸಲ್ಸ್ ಚಿಕ್ಕಮಂಗ್ಳೂರು. ಹಾಗೆಯೇ ಸ್ನೇಹಿತರೆ, ನೀವು ಆಲ್ರೆಡಿ ನೋಡಿರ್ಬೋದು ನಮ್ಮ ಶಾಪಲ್ಲಿ ಜಿಪ್ಸಿ ಆಗಿರ್ಬೋದು, ಜೀಪ್ ಆಗಿರ್ಬೋದು, ಹಾಗೆಯೇ ಲಾಸ್ಟ್ ಟೈಮ್ ವಿಂಟೇಜ್ ಕಾರ್ ಕೂಡ ಮಾಡಿಫಿಕೇಷನ್ ಮಾಡಿದ್ವಿ. ಹಾಗೆಯೇ ನಮ್ಮ ಸ್ನೇಹಿತರೊಬ್ಬರು ಸುಮಂತಣ್ಣ ಅವರು, ಹಾಗೆಯೇ ಅಣ್ಣ ಲೋಹಿತ್ ಅಣ್ಣವರು ಒಂದು ಜೀಪ್ ಅವ್ರದ್ರೆ ಅವ್ರ ಜೀಪನ್ನ ಲಾಸ್ಟ್ ಒಂದು 3 ಮಂತ್ ಬ್ಯಾಕಲ್ಲಿ ನಮಗೆ ಅದನ್ನು ಫುಲ್ ಟೋಟಲಾಗಿ ಮಾಡಿಫಿಕೇಷನ್ ಮಾಡಲಿಕ್ಕೆ ತಂದು ಕೊಟ್ಟಿದ್ರು. ಆಯಿತಾ, ಈಗಾಗಲೇ ಈ ಜೀಪನ್ನು ನಾವು ಟೋಟಲಾಗಿ ಅಂದರೆ ಹೊಸ ನ್ಯೂ ಡಿಸೈನಲ್ಲಿ, ಅಂದರೆ ಇದನ್ನು ನಾವೇ ಮಾಡಿದ್ದೀವಿ ಅಂತಲ್ಲ, ಅಣ್ಣ ಕೂಡ ಅದು ಪ್ಲ್ಯಾನ್ ಕೊಟ್ಟಿದ್ದಾರೆ ನಮಗೆ, ಯಾವ ರೀತಿ ಅವರಿಗೆ ವೆಹಿಕಲ್ ಬೇಕು ಅಂತ ಹೇಳ್ಬಿಟ್ಟು. ಆ ರೀತಿ ವೆಹಿಕಲ್ನ ನಾವು ಡಿಸ್ಕಸ್ ಮಾಡಿ ಕೂತ್ಕೊಂಡು ಪ್ಲ್ಯಾನ್ ಮಾಡಿ, ಹಾಗೆಯೇ ಸುಮಂತಣ್ಣ ಕೂಡ ಇದಕ್ಕೆ ಟಾಪ್ ಆಗಿರ್ಬೋದು ಅಥವಾ ಟೈರ್ಸ್ ಆಗಿರ್ಬೋದು, ಆಮೇಲೆ ಈ ಡಿಸೈನ್ ಎಕ್ಸಾಂಪಲ್ ನಿಮಗೆ ಫ್ರಂಟ್ ನೋಡ್ತಾ ಇರ್ಬೋದು, ಈ ಡಿಸೈನ್ ಆಗಿರ್ಬೋದು. ಆ್ಯಕ್ಚುಲಿ ನಾವು ಕೆಲಸ ಮಾಡಿರ್ಬೋದು, ಬಟ್ ಇದಕ್ಕೆ ಪ್ಲ್ಯಾನೆಲ್ಲ ಕೊಟ್ಟಿದ್ದಾರೆ ಅಣ್ಣ, ಇದೇ ರೀತಿ ಮಾಡಬೇಕು ಅಂತ. ಓಕೆ, ಅಣ್ಣಂಗೆ ಕೇಳೋಣ, ಅಣ್ಣ ಈ ಪ್ಲ್ಯಾನ್ ನೀವು ಕೊಟ್ಟಿದ್ದೀರಾ, ನಾವು ಕೆಲಸ ಮಾಡಿದ್ದೀವಿ, ಬಟ್ ಗಾಡಿ ಹೇಗೆ ಬಂದಿದೆ ಅಂತ ದಯವಿಟ್ಟು ಹೇಳ್ಬೇಕಂತ ಕೇಳ್ತೀನಿ. ದಯವಿಟ್ಟು ನೀವು ಹೇಳಿ, ಹಾಗೇನಾ? ಹಾಯ್, ದಿಸ್ ಇಸ್ ಸುಮನ್ ಲಿಂಗಪ್ಪ ಆ್ಯಂಡ್ ಮೈ ಕಸಿನ್ ಆ್ಯಂಡ್ ಗುಡ್ ಫ್ರೆಂಡ್ ಲೋಹಿತ್ ಕುಮಾರ್ ಅಂತ. ಈ ಜೀಪ್ ಬಂದು 2003 ಮೇಜರ್. ನನ್ನ ವೆರಿ ಕ್ಲೋಸ್ ಫ್ರೆಂಡ್ ಲೋಹಿತ್ ಅವ್ರ ಜೀಪು. ಅವ್ರ ತಂದೆಗೆ ನೆನಪಿಗೋಸ್ಕರ ಇದನ್ನ ರೀಸ್ಟೋರ್ ಮಾಡಿದ್ದೀವಿ. ವೈ ಬಿಕಾಸ್ ಅದೊಂದು ಇಟ್ಸ್ ನಾಟ್ ಎ ಜೀಪ್, ಇಟ್ಸ್ ಅನ್ ಎಮೋಷನ್ ಫಾರ್ ಅಸ್. ತುಂಬ ಕೇರ್ ತೊಗೊಂಡು ತುಂಬ ಕಡೆ ಎಲ್ಲ ಕಡೆ ಹುಡುಕಿ ಎಲ್ಲ ಕಡೆ ಜೀಪ್ ರೆಡಿ ಮಾಡೋರು ಇದ್ದಾರೆ, ಇಲ್ಲ ಅಂತಲ್ಲ, ಬಜಾರಲ್ಲಿ ತುಂಬ ಜನ ಇದ್ದಾರೆ. ಬಟ್ ವೈ ವಿ ಚೂಸ್ಡ್ ಮಿಸ್ಟರ್ ಪ್ರಕಾಶ್ ಶೆಟ್ಟಿ ಈಸ್ ಒಂದು ದೇಶಭಕ್ತಿಗೋಸ್ಕರ, ಈಸ್ ಅನ್ ಎಕ್ಸ್ ಆರ್ಮಿ. ಸೊ ಅದಕ್ಕೊಂದು ಹ್ಯಾಟ್ಸ್ ಆಫ್ ಇರಲಿ. ಅವರಿಗೆ ಒಂದು ಕೆಲಸ ಕೊಟ್ಟು ನೋಡೋಣ ಹೇಗೆ ಮಾಡ್ತಾರೆ ಅಂತ. ಇಟ್ ಈಸ್ ಬಿಯಾಂಡ್ ಇಮ್ಯಾಜಿನೇಷನ್ ಅನ್ನೋ ಥರ ನಮಗೆ ನನ್ನ ಏನು ಎಕ್ಸ್ಪೆಕ್ಟೇಷನ್ ಇತ್ತು ಅದಕ್ಕಿಂತ ಜಾಸ್ತಿ. ಇಟ್ಸ್ ಅ ಟೀಮ್ ವರ್ಕ್. ನಂದು ಐಡಿಯಾಸ್ ಇದೆ, ಅವ್ರದ್ದು ಇದೆ, ಕೆಲಸ ಮಾಡಿದ್ದಾರೆ ಮಿಸ್ಟರ್ ರೋಷನ್, ಮಧು, ಪ್ರಕಾಶ್, ಎಲ್ಲರ ಕೆಲಸನೂ ಇದೆ. ಟಿಂಕರ್, ಪೇಂಟ್, ನಟ್ಟು ಬೋಲ್ಟ್ ಸಮೇತ ನಾವೆಲ್ಲರಿಗೂ ಅಪ್ರಿಷಿಯೇಟ್ ಮಾಡಲೇಬೇಕು. ಇಟ್ಸ್ ಕಮ್ಔಟ್ ವೆರಿ ನೈಸ್. ನಾವೇನು ಅಂದ್ಕೊಂಡಿದ್ವಿ ಅದಕ್ಕಿಂತನೂ ಚೆನ್ನಾಗೇ ಬಂದಿದೆ. ಥ್ಯಾಂಕ್ ಯು ಎವ್ರಿ ಒನ್, ಈಚ್ ಆ್ಯಂಡ್ ಎವ್ರಿ ಒನ್. ಅದು ಯಾರೇ ಆಗಿರ್ಬೋದು, ಇವತ್ತು ಪೇಂಟರ್ ಇಲ್ಲ, ಟಿಂಕರ್ ಇಲ್ಲ, ಟಾಪ್ ಮಾಡಿದವರಿಲ್ಲ, ಎಲ್ಲರಿಗೂ ಸಮೇತ ಇದು ಟೀಮ್ ವರ್ಕ್. ನಂದು ಅಂತಲ್ಲ, ಅವ್ರದ್ದು ಅಂತಲ್ಲ, ಎಲ್ಲರದು ಇದೆ. ಎಲ್ಲರದು ಶ್ರಮ ವಹಿಸಿ ಇವತ್ತೊಂದು ಪ್ಯಾಕೇಜ್ ರೆಡಿಯಾಗಿದೆ ಆ್ಯಂಡ್ ಇಟ್ಸ್ ವೆರಿ ಬ್ಯೂಟಿಫುಲ್, ಫ್ಯಾಂಟಾಸ್ಟಿಕ್. 100 ಅಂತ ಮೋರ್ ದ್ಯಾನ್ 200% ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಥ್ಯಾಂಕ್ ಯು ಸೋ ಮಚ್ ಸರ್. ಥ್ಯಾಂಕ್ ಯು ಟೀಮ್. ಬಸ್ ದಯವಿಟ್ಟು ದಯವಿಟ್ಟು ಹೇಳಿ. ಓಕೆ, ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ ವರ್ಕ್ ಮಾಡಿರೋದು. ಕಂಪ್ಲೀಟ್ಲಿ ನಮ್ಮ ಇಮ್ಯಾಜಿನೇಷನ್ ಹೇಗಿತ್ತು ಹಾಗೆ ಬಂದಿದೆ. ನಮಗೇನೇನು ಬೇಕು ಅದನ್ನು ನಾವು ಹೇಳಿದ್ದೀವಿ, ಅವರ ಇನ್ಪುಟ್ಸು ಅವ್ರು ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ನನ್ನ ತಂದೆಗೆ ತುಂಬ ಇಷ್ಟವಾದ ವೆಹಿಕಲ್ಲು. ಸೊ ಅದನ್ನು ರೀಸ್ಟೋರ್ ಮಾಡಿ ಚೆನ್ನಾಗಿ ಇಟ್ಕೋಬೇಕು ಅನ್ನೋ ಒಂದು ತುಂಬ ಆಸೆ ಇತ್ತು. ಹಾಗಾಗಿ ತೊಗೊಬಂದು ಪ್ರಕಾಶ್ ಸರ್ನ ಮೀಟ್ ಮಾಡಿ ಅವರಿಗೆಲ್ಲ ಹೇಳಿ ಅವರು ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಇಟ್ಸ್ ಕಮ್ಔಟ್ ರಿಯಲಿ ಗುಡ್ ಆ್ಯಕ್ಚುಲಿ. ತುಂಬ ಚೆನ್ನಾಗಿ ಬಂದಿದೆ. ಥ್ಯಾಂಕ್ ಯು ಸೋ ಮಚ್ ಫಾರ್ ಈಚ್ ಆ್ಯಂಡ್ ಎವ್ರಿ ಒನ್. ತುಂಬ ಎಫರ್ಟ್ ಹಾಕಿ ತುಂಬ ಟೈಮು ತೊಗೊಂಡು ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ. ಥ್ಯಾಂಕ್ ಯು ಸೋ ಮಚ್. ಓಕೆ, ಥ್ಯಾಂಕ್ ಯು ಸ್ನೇಹಿತರೆ. ಥ್ಯಾಂಕ್ ಯು ಮಧು. ಥ್ಯಾಂಕ್ ಯು.